Subscribe now and press the bell icon. Never miss an update. ಮಣಿಪಾಲ್ ಕಿಚನ್ ಅಭಿಮಾನಿಗಳಿಗೆ ಸ್ವಾಗತ. ಎಲ್ಲರಿಗೆ ನಮಸ್ಕಾರ. ಇವತ್ತು ನಾನು ನಿಮಗೆ ಮೊಳಕೆ ಬಂದಿರ ಬರುತ್ತಲ್ಲ ಹೆಸರುಕಾಳು ಅದರದ್ದು ಸೂಪ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಈಗ ನೋಡಿ ಎಲ್ಲ ಸಾಮಗ್ರಿಗಳನ್ನು ತೋರಿಸ್ತಾ ಇದ್ದೀನಿ. ಉಪ್ಪು, ಹೆಸರುಕಾಳು ಡ್ರೈ ಅದು, ಮತ್ತು ಅರಿಶಿನ ಪುಡಿ, ಹಾಗೆಯೇ ನೋಡಿ ಕಾರ್ನ್ ಫ್ಲೋರು, ಮತ್ತು ಹಸಿಮೆಣಸಿನ್ಕಾಯಿ, ಉಪ್ಪು, ಮತ್ತು ಇದೆಲ್ಲ ಟಾಪಿಂಗ್ ಇಂಗ್ರೀಡಿಯೆಂಟ್ಸು. ಕೊತ್ತಂಬರಿ ಸೊಪ್ಪು, ಪೆಪ್ಪರ್ ಪೌಡ್ರು, ಕ್ಯಾರೆಟ್ ಗ್ರೇಟ್ ಮಾಡಿರುವಂಥದ್ದು, ನೀರುಳ್ಳಿ, ಬೆಣ್ಣೆ, ಮತ್ತು ಲಿಂಬೆಹಣ್ಣು. ಓಕೆ, ಈಗ ಅದನ್ನು ಹೇಗೆ ಮೊಳಕೆ ತರೋದಪ್ಪ ಅಂತ ನೋಡೋಣ. ಒನ್ ಥರ್ಡ್ ಕಪ್ಪು ಮೂಂಗ್ ತಗೊಂಡು ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಚೆನ್ನಾಗಿ ನೀರು ಹಾಕಿ ಎರಡರಿಂದ ಮೂರು ಸತಿ ತೊಳಿಬೇಕು. ತೊಳೆದ್ಬಿಟ್ಟು ಇದನ್ನು ಓವರ್ ನೈಟ್ ಅಂದರೆ 8 ಗಂಟೆ ಕಾಲ ನೆನೆಸಬೇಕು. ಸ್ಪ್ರೌಟೆಡ್ ಮೂಂಗ್ ಎಷ್ಟು ಒಳ್ಳೆಯದು ಅಂತಂದರೆ ಇದು ತುಂಬ ರಿಚ್ ಇನ್ ಫೈಬರು ಮತ್ತು ಫ್ಯಾಟ್ ಫ್ರೀ. ಇವಾಗ ನೋಡಿ ನೆಂದಿರುವಂಥ ಹೆಸರುಕಾಳನ್ನ ಇದು ಡ್ರೈನ್ ಮಾಡಲಿಕ್ಕೆ ಹಾಕಿದ್ದೀನಿ. ನೀರೆಲ್ಲ ತೆಗಿಬೇಕು. ಜಸ್ಟ್ ಸ್ವಲ್ಪ ನೀರಿನಂಶ ಇದ್ದರೆ ಸಾಕು. ಈಗ ಒಂದು ಡ್ರೈ ಕ್ಲಾತ್ ಅಥವಾ ಒಂದು ಇದು ಕರ್ಚಿಪ್ನ ಇದ್ರ ಮೇಲೆ ಒಂದು ಬೌಲ್ ಮೇಲೆ ಹಾಕ್ಕೊಂಡು ಅದ್ರ ಮೇಲೆ ಎಲ್ಲ ಅದರಲ್ಲಿ ಎಲ್ಲ ನಾವು ನೆನೆಸಿ ನೀರು ತೆಗೆದಿರುವಂತಹ ಮೊಳಕೆ ಹೆಸರುಕಾಳನ್ನ ಹಾಕ್ಕೊಳ್ಳಿ ಅದರಲ್ಲಿ. ಮತ್ತು ಚೆನ್ನಾಗಿ ಎಲ್ಲ ಇದನ್ನು ಎಂಡ್ಸನ್ನೆಲ್ಲ ಹತ್ತಿರ ತೊಗೊಂಬನ್ನಿ. ಎಡ್ಜಸ್ ಎಲ್ಲ ಒಟ್ಟಿಗೆ ಮಾಡಿ ಅದಕ್ಕೆ ನಾನು ಒಂದು ರಬ್ಬರ್ ಬ್ಯಾಂಡ್ ಹಾಕಿದ್ದೀನಿ. ನೀವು ಒಂದು ದಾರ ಕಟ್ಟಿದ್ರೂ ಆಗತ್ತೆ. ಓಕೆ, ಚೆನ್ನಾಗಿ ಟೈಟ್ ಆಗಬೇಕು, ಮಾತ್ರ ಗಾಳಿ ಹೋಗಬಾರ್ದು. ಆವಾಗ ಮಾತ್ರ ಅದು ಮೊಳಕೆ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಇದು ಸ್ವಲ್ಪ ಪೋರಸ್ ಇರಬೇಕು, ಬಟ್ಟೆ ಪ್ಲೇನ್ ಇದ್ದರೆ ಬೇಗ ಬರಲ್ಲ. ಅದನ್ನು ಅದೇ ಬೌಲಲ್ಲಿ ಇಟ್ಬಿಟ್ಟು ಮತ್ತು ಒಂದು ಮುಚ್ಚಳ ಮುಚ್ಚಿಬಿಟ್ಟು 6 to 8 hours ಡಿಪೆಂಡ್ಸ್ ಅಪಾನ್ ದಿ ವೆದರ್ ಹಾಗೆ ಮುಚ್ಚಿ ಇಡಬೇಕು ಒಂದು ಕಡೆ. ಇವಾಗ 6 ತಾಸು ನಂತರ ನೋಡಿ ಅದು ಮೊಳಕೆಗಳು ಹೊರಗೆ ಬಂದಿದೆ ನೋಡಿ, ಬಟ್ಟೆಯಿಂದ ನಿಮಗೆ ಕಾಣ್ತಾ ಇದೆ. ನೋಡಿದ್ರಲ್ಲ, ನೋಡಿ ನೋಡಿ ನೋಡಿ, ಮೊಳಕೆ ಎಲ್ಲ ಹೊರಗೆ ಬಂದಿದೆ ನೋಡಿ, ಎಲ್ಲ ಕಡೆ. ನೋಡಿದ್ರಲ್ಲ ಕಾಣ್ತಾ ಇದೆಯಲ್ಲ. ಇದು ಎಷ್ಟು ಒಳ್ಳೆಯದು ಅಂತಂದರೆ ಇದು ಮೊಳಕೆ ಬಂದಿರೋದ್ರಿಂದ ಇದು ನಿಮಗೆ ಹೆಲ್ದಿಯಾಗಿಡತ್ತೆ, ಮತ್ತು ಯಾವಾಗಲೂ ಫಿಲ್ಲಿಂಗ್ ಆಗಿಡತ್ತೆ, ಹೊಟ್ಟೆ ಹಸಿವಾಗೋ ಹಾಗೆ ಮಾಡೋದಿಲ್ಲ. ಈಗ ನೋಡಿ ಮೊಳಕೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿದ್ರಲ್ಲ, ಒಂದು ಇಂಚು ಮೊಳಕೆ ಬಂದುಬಿಟ್ಟಿದೆ ನೋಡಿ. ಒಂದೊಂದು ಕಾಳಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಎಷ್ಟು ಚೆನ್ನಾಗಿ ಸ್ಪ್ರೌಟ್ ಆಗಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಹಾರ್ಟ್ ಫ್ರೆಂಡ್ಲಿ, ಮತ್ತು ಐಸೈಟು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಇಮ್ಯೂನ್ ಸಿಸ್ಟಮನ್ನು ಕರೆಕ್ಟಾಗಿ ಎನ್ಹ್ಯಾನ್ಸ್ ಮಾಡಿ ಇಡುತ್ತೆ. ಇವಾಗ ಅದನ್ನು ಕುಕ್ಕರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಹಾಗೆ 1/5 teaspoon ಉಪ್ಪು ಹಾಕ್ಕೊಳ್ಳಿ ಅದಕ್ಕೆ. ಮತ್ತು ಪ್ರೋಟೋಕಾಲು ಮತ್ತು ಹೆಲ್ತಿಗೆ ಒಳ್ಳೆಯದು ಅಂತ 1 pinch ಅರಿಶಿನ ಪುಡಿ ಹಾಕ್ಕೊಳ್ಳಿ. ಆಯ್ತಲ್ಲ, ಇವಾಗ ಅದನ್ನು ಒಂದು ಸತಿ ಡ್ರೈ ಅಲ್ವಾ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲದಕ್ಕೂ ತಾಗತ್ತೆ ಚೆನ್ನಾಗಿ. ಈಗ ಅದಕ್ಕೆ ನೀರು ಹಾಕ್ಕೊಳ್ಳಿ. ನೀರು ಎಷ್ಟು ಹಾಕಬೇಕು ಅಂತಂದರೆ ಹೆಸರುಕಾಳು ಮುಳುಗಬೇಕು, ಒಂಚೂರು ಮೇಲೆ ಬಂದರೆ ಸಾಕು, ತುಂಬ ಬೇಡ. ಆಮೇಲೆ ಹಾಕ್ಕೋಬೋದು ನಾವು ನೀರು. ನೋಡಿ ಒಂದು ಮಿಕ್ಸ್ ಕೊಡಿ ಅದಕ್ಕೆ, ಈಗ ಜೆಂಟ್ಲಾಗಿ ನೋಡಿ. ಅಷ್ಟಿದೆ ನೋಡಿ ನೀರು, ನೋಡ್ತಾ ಕಾಣ್ತಾ ಇದೆಯಲ್ಲ, ಅಷ್ಟು ಸಾಕು ಹಾಕಿದರೆ. ಈಗ ಮುಚ್ಚಳ ಮುಚ್ಚಿಬಿಟ್ಟು 6 to 8 ನಿಮಿಷ ಹಿಸ್ಸಿಂಗ್ ನಾಯ್ಸ್ ಬಂದ ತಕ್ಷಣ ಬಂದ್ ಮಾಡಿಬಿಡಿ. ಒಂಥರ ಝುಝುಝು ಅಂತ ಬರುತ್ತಲ್ಲ, ಆವಾಗ ಕ್ಲೋಸ್ ಮಾಡಿಬಿಡಿ. ಬಿಸಿಲು ಬರೋ ತನಕ ಕಾಯೋದೇ ಬೇಡ. ಇವಾಗ ಚೆಕ್ ಮಾಡಿ, ಪ್ರೆಷರ್ ಎಲ್ಲ ಹೋಗಿದೆ, ಈಗ ಚೆಕ್ ಮಾಡಿ 8 ನಿಮಿಷದ ನಂತರ ಹೇಗೆ ಕುಕ್ ಆಗಿದೆ ಅಂತ ನೋಡಿ. ಇದು ನೋಡಿ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ. ಇದು ಏನು ಅಂದರೆ ನಿಮಗೆ ಕ್ಯಾನ್ಸರ್ ಆಗದೇ ಇರೋ ಹಾಗೆ, ಮತ್ತು ಇದು ಹಾರ್ಟ್ ಫ್ರೆಂಡ್ಲಿ, ಸ್ಟ್ರೋಕ್ ಬರದೇ ಇರೋ ಹಾಗೆ ನೋಡುತ್ತೆ. ಮತ್ತು ಇದರಲ್ಲಿ ತುಂಬ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು. ಈಗ ನಾವು ಅದಕ್ಕೆ ಸ್ಲರಿ ತಯಾರು ಮಾಡೋಣ. 1 tablespoon ಕಾರ್ನ್ ಫ್ಲೋರ್ ಹಾಕಿ ಒಂದು ಬೌಲ್ಗೆ, ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಲಂಪ್ಸ್ ಇರದೇ ಇರೋ ಹಾಗೆ, ಗುಳ್ಳೆಗಳು ಆಗದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪನೂ ಇದಾಗಬಾರ್ದು, ಲಂಪ್ಸ್ ಆಗಬಾರ್ದು, ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಆಯ್ತಲ್ಲ, ಈಗ ನಾನು ಎಲ್ಲ ಟ್ರಾನ್ಸ್ಫರ್ ಮಾಡಿ ಇಟ್ಟಿದ್ದೀನಿ ಒಂದು ಬೌಲ್ಗೆ. ಅದು ಬೆಂದಿರೋ ಹೆಸರುಕಾಳನ್ನ ಅದಕ್ಕೊಂದು 1/2 cup ನೀರು ಹಾಕಿ. ಈಗ ಮತ್ತು ಸ್ವಲ್ಪ ಸಾಲ್ಟ್ ಹಾಕಲಿ, ಆವಾಗಲೂ ನಾವು ಸ್ವಲ್ಪ ಹಾಕಿದ್ದೀವಲ್ಲ, ಆದರೆ ಬೇಕಾಗತ್ತೆ ಒಂಚೂರು ಹಾಕ್ಕೊಳ್ಳಿ. ಮತ್ತೀಗ ಅದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕುಕ್ ಮಾಡಿ. ಕುಕ್ ಅಂದರೆ ಜಸ್ಟ್ ಒಂದು ಬಾಯ್ಲ್ ಬರಬೇಕು ಅದಕ್ಕೆ ಚೆನ್ನಾಗಿ. ಇವಾಗ ಅದಕ್ಕೆ ನಾವು ಮಾಡಿದ್ದೀವಲ್ಲ ಕಾರ್ನ್ಫ್ಲೋರ್ ಸರಿ, ಅದನ್ನು ಹಾಕ್ಕೊಳ್ಳಿ. ಈಗ ಅದಕ್ಕೊಂದು ಮಿಕ್ಸ್ ಕೊಡಿ, ಚೆನ್ನಾಗಿ ಸ್ಟೀರ್ ಮಾಡ್ತಾ ಇರಿ. ನೋಡಿ ಕಲರ್ ಚೇಂಜ್ ಆಗಿಬಿಡತ್ತೆ ಈಗ, ಯಾಕಂದರೆ ಸ್ವಲ್ಪ ಹಾಕದೇ ಇದ್ದರೆ ಸ್ವಲ್ಪ ದಪ್ಪ ಆಗಿ ಬರಲಿಕ್ಕಷ್ಟೇ, ಇನ್ನೇನಿಲ್ಲ. ಒಂದು 2 teaspoon ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಲಿಲ್ಲ ನಾನು. ಇದು ಇಬ್ಬರಿಗೆ ಸಾಕಾಗತ್ತೆ ಸೂಪು.
ಇವಾಗೊಂದು ಅರ್ಧ ಟೀ ಸ್ಪೂನ್ ನಾನು ಗ್ರೇಟ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪನಾದರೂ ಇದು ಬೇಕಲ್ಲ, ಖಾರ ಬೇಕಲ್ಲ, ಅಫ್ಕೋರ್ಸ್ ನಾವು ಅದಕ್ಕೆ ಆಮೇಲೆ ಪೆಪ್ಪರ್ ಪೌಡ್ರ್ ಹಾಕ್ತೀವಿ, ಅದು ಬೇರೆ ವಿಷಯ. ಇದಕ್ಕೆ ಇವಾಗ ಇದು ಮಾಡಿ ಬಾಯ್ಲ್ ಆಗ್ಲಿಕ್ಕೆ ಬಿಡಿ ಅದಕ್ಕೀಗ. ಸೊ ಅದರ ಸ್ವಲ್ಪ ದಪ್ಪಗಾಗಿ ಬರುತ್ತೆ, ತುಂಬ ದಪ್ಪಗೆ ಆಗಬೇಕಂತಿಲ್ಲ. ಇದರಲ್ಲಿ ಕಾಳುಗಳು ಜಾಸ್ತಿ ಆದರೆ ರಸ ಕಮ್ಮಿ. ನೋಡಿ, ಒಂದು ನಿಮಿಷ ತನಕ ಬಾಯ್ಲ್ ಆದರೆ ಸಾಕು. ಈಗ ಇದು ರೆಡಿ, ಆ್ಯಕ್ಚುಲಿ ಬೇಸ್ ಆಫ್ ದಿ ಇದು ಏನದು ಸೂಪ್ ರೆಡಿ. ಈಗ ಅದನ್ನು ಸರ್ವಿಂಗ್ ಬೌಲಿಗೆ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಹೌದಾ? ಇಷ್ಟೇ ಸಾಕು ನಮಗೆ, ಆಯ್ತಲ್ಲ. ಈಗ ಅದನ್ನು ಟಾಪ್ ಮಾಡ್ಕೊಳ್ಳೋಣ. ಲಿಂಬೆಹಣ್ಣಿನ ರಸ, ಲಿಂಬೆಹಣ್ಣು ಹಿಂಡ್ಕೊಳ್ಳಿ. ನೀವು ಅದನ್ನು ಇದು ಏನದು ಸಿಪ್ ಮಾಡಬೇಕಾದ್ರೆ ಅಥವಾ ತಿನ್ನಬೇಕಾದ್ರೆ ಎಲ್ಲ ಮಿಕ್ಸ್ ಮಾಡ್ಕೋಬೋದು. ಈಗ ಅದಕ್ಕೆ ಸ್ವಲ್ಪ ನೀರುಳ್ಳಿನ ಗಾರ್ನಿಷ್ ಟಾಪ್ ಮಾಡ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಉಳಿದಿದ್ದಿಡ್ಬೋದು. ಮತ್ತು ಇನ್ನೊಂದು ಸ್ವಲ್ಪ ಇದೆಯಲ್ಲ ಅದಕ್ಕೆ ಹಾಕ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಈಗ ನೋಡಿ, ಗ್ರೇಟೆಡ್ ಕ್ಯಾರೆಟ್ಸ್ ತೋರಿಸ್ತಾ ಇದ್ದೀನಿ, ಅದನ್ನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಟಾಪ್ ಮಾಡ್ಕೊಳ್ಳಿ. ಈ ಇದು ಮಾತ್ರ, ಸೂಪ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎಕ್ಸಲೆಂಟ್, ವೆರಿ ಟೇಸ್ಟಿ, ವೆರಿ ಹೆಲ್ದಿ ಅಲ್ವಾ? ಹಾಗೆ ಕೊತ್ತಂಬರಿ ಸೊಪ್ಪು ನಾನು ತುಂಬ ಹಾಕಲಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ನಿಮಗೆ ಬೇಕಾದರೆ ಸ್ವಲ್ಪ ಹಾಕ್ಕೋಬೋದು. ಇನ್ನೊಂದು ಕಪ್ಪಿಗೆ ನಾನು ಸ್ವಲ್ಪ ತುಂಬಾ ಜಾಸ್ತಿ ಹಾಕ್ಬಿಟ್ಟು ಚೆನ್ನಾಗಿ ಟಾಪ್ ಮಾಡಿ ತೋರಿಸಿದ್ದೀನಿ, ಲಾಸ್ಟಲ್ಲಿ ಆ ಪಿಕ್ಚರ್ ಹಾಕಿದ್ದೀನಿ. ಈಗ ನಾವು ಆ್ಯಸ್ ಯೂಶ್ವಲು ಈ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಪೆಪ್ಪರ್ ಪೌಡ್ರ್ ಹಾಕಬೇಕಲ್ವಾ? ಸ್ವಲ್ಪ ಪೆಪ್ಪರ್ ಪೌಡ್ರ್, ಒಂದು ಅರ್ಧ ಟೀಸ್ಪೂನ್ಗಿಂತ ಕಮ್ಮಿ ಇದೆ ಅದು, ಮನೆ ಇದೆ. ಸ್ಪ್ರಿಂಕಲ್ ಮಾಡ್ಕೊಳ್ಳಿ, ಅಲ್ಲಿ ಇಲ್ಲಿ ಒಂಚೂರು ಚೂರು ಚೂರು ಮಾಡ್ಕೊಳ್ಳಿ. ತುಂಬ ಬೇಕಂತಿಲ್ಲ, ಎಲ್ಲ ಹಾಕಬೇಕಂತಿಲ್ಲ. ಆಮೇಲೆ ಬೆಣ್ಣೆ ಹಾಕಬೇಕಲ್ವಾ? ಸೊ ಸ್ವಲ್ಪ ಬಟರ್ ಹಾಕ್ಕೊಳ್ಳಿ, ಬೆಣ್ಣೆ ಹಾಕ್ಕೊಳ್ಳಿ. ವಾಹ್, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಸೂಪು, ವೆರಿ ವೆರಿ ಟೇಸ್ಟಿ. ನೋಡಿ ಇವಾಗ ಪಕ್ಕದಲ್ಲಿರೋ ಪಿಕ್ಚರು ಹೇಗೆ ತೋರಿಸಿದ್ದೀನಿ ನೋಡಿ, ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಟಾಪ್ ಮಾಡಿದ್ದೀನಿ. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ, ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಕೆಲವು ಸೂಪ್ ರೆಸಿಪಿ ಲಿಂಕ್ಸ್ ಹಾಕಿರ್ತೀನಿ, ದಯಮಾಡಿ ಚೆಕ್ ಮಾಡಿ. ಈ ಲಿಂಕ್ನ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ಬಾಯ್.